ಅದು ಸಾಹಿತ್ಯ ಕೂಳನಲ್ಲ ಶೂರರಿಂದೊಳಗು ಮಧುವನ ಇದರ ಅಧಿಕಾರಿಯಾದಂತಹ ನಾನು ವೀರ ವಿದ್ಯುನ್ಮಾಲಿ. ಕೆಲವರೆಲ್ಲ ವೀರ ವಿದ್ಯುನ್ಮಾಲಿ ದೇವ ಅಂತ ಹೇಳ್ತಾ ಇದ್ದಾರೆ, ಗೊತ್ತಾಯ್ತಲ್ಲ? ಹೇಳದಿದ್ರು ನಾನು ಹೇಳಿಕೊಳ್ತಾ ಇದ್ದೆ. ಅದ್ರಲ್ಲಿ ನೀವೆಂತದ್ದು ಹೇಳಿದ್ದೆಂತದ್ದು? ಹಾಗಾದ್ರೆ ನೀವು ಕೂಳನ, ನೀವು ಕೂಳನ, ನೀವು ಕೂಳನ ಅಲ್ಲ, ಶೂರರಿಂದೊಡಗೂಡಿ ಅದು ಪ್ರಾಸಕ್ಕೆ ಬೆಂಕಿ ಬಿತ್ತು. ಪ್ರಾಸ ನಮ್ಮನ್ನೆಲ್ಲ ಸಣ್ಣದು ಮಾಡಿ ನಿಮ್ಮದು ಪ್ರಾಸ. ಅದು ಬೇಡ, ಅದು ಬೇಡ. ಶೂರರು ಅಂತ ಹೇಳಿದ್ರೆ ಇದರಲ್ಲಿ ನಾನು ಒಬ್ಬನೇ ಅಲ್ಲ. ನೀವು ಶೂರ, ನೀವು ಶೂರ, ಇವರು ಶೂರ. ಇಲ್ಲಿ ಎಲ್ಲರೂ ಇದ್ದವರು ಶೂರರೇ. ಒಂದಾನೊಂದು ಕಾಲದಲ್ಲಿ ನಾನು ಇಲ್ಲಿ ಇರಲಿಲ್ಲ. ನಮ್ಮ ಮೂಲ ಸ್ಥಾನ ಯಾವುದು ಗೊತ್ತುಂಟ ನಿಮಗೆ? ಶೋಣಿತಾಪುರ. ಅಲ್ಲಿದ್ದವರು. ಅಲ್ಲಿಂದ ಏನಾಯ್ತು ಗೊತ್ತುಂಟ? ದೇವಲೋಕಕ್ಕೆ ಹೋದೆ. ದೇವೇಂದ್ರನನ್ನು ಸದೆ ಮಾಡಿದ್ರು. ಬುದ್ಧಿ ಅದಲ್ಲ, ಸ್ವಾಧೀನ ಮಾಡಿಕೊಳ್ಬೇಕು ಅಂತ. ಆದ್ರೆ ಏನು ಮಾಡುದು? ನಾನು ಎಷ್ಟು ಕಲ್ತದ್ರಿದ್ದು ಅಲ್ಲಿ ಕಲ್ತದ್ದು ಸ್ವಲ್ಪ ಕಡಿಮೆ ಆಯ್ತು. ಬಾರಿಸಿದ, ಅಲ್ಲಿಂದ ಓಡಿದೆ. ಓಡಿ ನಮ್ಗೆ ಶೋಣಿತಾಪುರಕ್ಕೆ ಹೋಗ್ಲಿಕ್ಕೆ ಗೊತ್ತುಂಟ? ಯಾಕೆ ಮಾನ ಮರ್ಯಾದಿಲ್ಲ ಬಿಟ್ಟೆ, ನೇರ ಪಾತಾಳಕ್ಕೆ ಬಂದೆ. ಇಲ್ಲೆಲ್ಲ ಹಾವುಗಳೆಲ್ಲ ಬುಸು ಹುಟ್ಟುತ್ತಾ ಇದ್ದವು. ಬಾಲದಲ್ಲಿ ಹಿಡಿದು ಎಲ್ಲ ಹಾವುಗಳು ಹೋಯಿತು. ಇಲ್ಲಿ ಯಾರು ಇಲ್ಲ. ಇಲ್ಲಿಯೇ ಗಟ್ಟಿ ಮಾಡಿಕೊಂಡ ಮಧುವನ ಅಂತ ಹೆಸರು ಕೂಡ ಇಟ್ಟಿದ್ದೇನೆ. ಅಲ್ಲಿ ಇಲ್ಲಿ ಎಲ್ಲ ತಿರುಗಾಡ್ತಾ ಇದ್ದ ರಾಕ್ಷಸರನ್ನೆಲ್ಲ ಒಟ್ಟು ಮಾಡಿ ಇಲ್ಲಿ ನಾನು ಅಧಿಕಾರಿಯಾಗಿದ್ದೇನೆ. ವೀರ ಶೂರ ಗಣಗಂಬಿ. ಆದರೆ ಒಂದೇ ಒಂದು ದೋಷ. ಎಂತದು ದೋಷ? ನನಗೆ ಮಕ್ಕಳಾಗಲಿಲ್ಲ ಅಂತ ಬಹಳ ಬೇಸರ. ಹೌದಾ? ಇದು ಮದುವೆ ಆಗಿದೆ? ಮದುವೆ ಆಗಲಿಲ್ಲ. ಮತ್ತೆ ಮಕ್ಕಳಾಗಬೇಕಾದ್ರೆ ಮದುವೆ ಆಗ್ಬೇಕಲ್ಲ? ಅದು ಸಂಸ್ಕಾರ. ಅದು ಮತ್ತೆ ನಮ್ಮ ಪುರೋಹಿತರು ಹೇಳಿದ್ರು, ನೀನು ಮದುವೆ ಆಗದೆ ಮಕ್ಕಳಾಗುದಿಲ್ಲ ಅಂತ. ಅಷ್ಟು ಗೊತ್ತಿಲ್ಲ. ಮತ್ತೆ ಗೊತ್ತಾಯ್ತು ಯಾರಿದ್ದಾರಪ್ಪ ಹೆಣ್ಣು ಕೊಡುವವರು ಅಂತ ಯೋಚನೆ ಮಾಡ್ತಾ ಇರುವಾಗ ಬಂತಕೊಳ್ಳಿ. ಎಂತದು? ನಮ್ಮ ಮೂಲ ಸ್ಥಾನದಿಂದ ಶೋಣಿತಾಪುರದ ದೀತಿ ಅಮ್ಮನವರು ಬಂತ ಒಂದು ಓಲೆ ಕೊಟ್ಟು ಶುಭ ಯೋಗ ಇದಕ್ಕೆ ಹೇಳುವುದು ನೋಡಿ ಯೋಗ ಅಂತ. ಯೋಗ ನಾನು ಮಕ್ಕಳಾಗಲಿಲ್ಲ ಅಂತ ಚಿಂತೆ ಮಾಡುವುದಕ್ಕೂ, ಪುರೋಹಿತರು ಮದುವೆ ಆಗಬೇಕು ಅಂತ ಹೇಳುವುದಕ್ಕೂ, ನನ್ನ ಮಗಳನ್ನೇ ನೀನು ಮದುವೆ ಆಗಬೇಕು ಎನ್ನುವುದನ್ನು ದಿತ್ತಿಯಮ್ಮ ಓಲೆ ಕೊಟ್ಟು ಕಳುಹಿಸುವುದಕ್ಕೂ
ಒಳ್ಳೆ ಯೋಗ ಅಲ್ವಾ? ನಮಗೆ ಒಂದು ಮೂಲ ಸ್ಥಾನದಲ್ಲೇ ಒಂದು ಹುಡುಗಿ ಆಗುವಂತ ಯೋಚನೆ ಉಂಟು. ಅದಕ್ಕೆ ಬೇಕಾಗಿ ನಾನು ಒಬ್ಬನಲ್ಲ, ನೀವು ಹೇಳಿದಾಗೆ ಕೂಳರಿಂದೊಡಗೂಡಿ ಅಲ್ಲ, ಶೂರರಿಂದೊಡಗೂಡಿ ದಿಪ್ಪನ ಸಹಿತನಾಗಿ ನಾನಿದ್ದೇನಂತೆ. ಎಂತದು ನನ್ನದು ದೇವಸ್ಥಾನದ ಬಲಿ ಉಂಟು. ನಾನೇನಿದ್ದು ದೇವರ ಹೊತ್ತುಕೊಟ್ಟದ್ದು. ಮದುವೆ ಡಿಬ್ಬನ ತೈ ತತ್ತ ಕತ್ತ ತೈ ತತ್ತ ಕತ್ತ. ನಮ್ಮ ಚಾನಲ್ನಲ್ಲಿ ಬರುವ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಬೆಂಬಲಿಸಿ. ಯಕ್ಷಗಾನ ಗೆಲ್ಗೆ.